ಹಾಯ್ ಹಲೋ ನಮಸ್ತೆ, ಕನ್ನಡ ಫಿಲ್ಮ್ ಲಾಜ್ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಮ್ಮ ಜೊತೆ ಕಾಟೇರಾದ ಡೈರೆಕ್ಟರ್ ಇದ್ದಾರೆ. ಸೊ ನಾನು ಲಾಸ್ಟ್ ಟೈಮ್ ಅವ್ರನ್ನ ಗುರು ಶಿಷ್ಯರು ಇಂಟರ್ವ್ಯೂ ಮಾಡಿದ್ದೆ, ಈಗ ಡೈರೆಕ್ಟ್ರು ಆಸ್ ಎ ಡೈರೆಕ್ಟರ್ ಆಗಿ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಸೊ ಕೇಳೋಣ ಹೇಗಿದೆ ಕಾಟೇರದ ಅನುಭವ, ಮತ್ತು ಡಿ ಬಾಸ್ ಜೊತೆ ಮತ್ತೊಂದು ಸಿನಿಮಾ ಮಾಡ್ತಿರೋದು. ಸೊ ಅದರ ಅನುಭವ ಮತ್ತು ಡೈರೆಕ್ಷನ್ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ. ಎಸ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಥ್ಯಾಂಕ್ ಯು ಬ್ರದರ್, ಥ್ಯಾಂಕ್ ಯು ಸೋ ಮಚ್. 100% ಅವಾಗ ಪ್ರೊಡ್ಯೂಸರ್ ಆಗಿ ಮಾತಾಡ್ತೀನಿ ನಿಮ್ಮ ಜೊತೆಗೆ, ಈಗ ಡೈರೆಕ್ಟರ್ ಆಗಿ ಕೂತಿದ್ದೀನಿ ಅಷ್ಟೇ. ಅದು ಎರಡು ದೊಡ್ಡ ಸ್ಥಾನನೇ. 100% ಹೌದು. ಸಿನಿಮಾ, ಒಂದು ಸಿನಿಮಾ ನಡೆಯುತ್ತೆ ಅಂತಂದರೆ ಇವೆರಡು ತುಂಬ ಇಂಪಾರ್ಟೆಂಟ್ ಸ್ಥಾನಗಳು, ಒಂದು ಪ್ರೊಡಕ್ಷನ್ ಹೌಸು, ಇನ್ನೊಂದು ನಿರ್ದೇಶಕ. ಸರ್, ಡೈರೆಕ್ಟರ್ ಆಗಿ ಈ ಕಾಟೇರ ಅನ್ನೋದು ಈ ಕಾನ್ಸೆಪ್ಟ್, ಅದರಲ್ಲೂ ವಿಭಿನ್ನ ಕತೆ ಅಥವಾ ರೈತರದ ಒಂದು ಕಾಳಜಿ ಇಟ್ಕೊಂಡು ಮಾಡಿರುವಂಥ ದೊಡ್ಡ ಸಿನಿಮಾ ಇದು, ಅದರಲ್ಲೂ ಡಿ ಬಾಸ್ ಜೊತೆ. ಸೊ ಹೇಗೆ ಹುಟ್ಟು ಈ ಕಾನ್ಸೆಪ್ಟ್? ಇದು ಫಸ್ಟ್ ಐಡಿಯಾ ಜಡೇಶ್ ಅವರು ನನ್ನ ಜೊತೆ ಗುರು ಶಿಷ್ಯರು ಮಾಡೋ ಟೈಮಲ್ಲಿ ಜಡೇಶ್ ಅವರು ಅನ್ಕೊಂಡೆ. ನಾನು ದರ್ಶನ್ ಸರ್ ಒಂದು ಸ್ಕ್ರಿಪ್ಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ ಅಂತ ಒಂದಷ್ಟು ಪಾಯಿಂಟ್ಸ್ ಡಿಸ್ಕಸ್ ಮಾಡ್ತಾ ಇದ್ವಿ. ಯಾವುದೂ ಏನು ಅಂತ ಎಕ್ಸೈಟ್ ಆಗ್ತಾ ಇರಲಿಲ್ಲ. ಆವಾಗ ನಾನು ದಿವಸ ಏನೋ ಒಂದು ಏನೋ ನೋಡ್ಬೇಕಾದ್ರೆ ಒಂದು ಫೋಟೋ ನೋಡ್ತಾ ಇದ್ವಿ, ಎಲ್ಲೋ ಏನೋ ಗೂಗಲ್ ಏನು ಹುಡುಕ್ತಾ ಇದ್ವಿ, ಅವಾಗ ಯಾವುದೋ ಒಂದು ಫೋಟೋ ನೋಡ್ತಾ ಇದ್ವಿ. ಅವಾಗ ಜಡೇಶ್, ಈ ಥರದ್ದು ಏನಾದರೂ ಒಂದು ಬ್ಯಾಕ್ ಡ್ರಾಪ್ ಇಟ್ಕೊಂಡು ಒಂದು ಪಿಕ್ಚರ್ ಮಾಡಬೇಕು ಚೆನ್ನಾಗಿರುತ್ತೆ ಅಂತಂದಾಗ, ಹೌದಾ ಸರ್ ಅಂತ ಒಂದು ದಿವಸ ಟೈಮ್ ತೊಗೊಂಡ್ರು. ಆಮೇಲೆ ಬಂದು, ಸರ್ ಇದೊಂದು ಇನ್ಸಿಡೆಂಟ್ ನನಗೆ, ನಂಗೆ ಗೊತ್ತಿದ್ದು ರಿಯಲ್ ಇನ್ಸಿಡೆಂಟ್ ಒಂದಿದೆ ಸರ್, ಇದೇನೋ ಚೆನ್ನಾಗಿರುತ್ತೆ ನೋಡಿ, ಸಿನಿಮಾ ಮಾಡ್ಬೋದಾ ಇದನ್ನು? ಅದು ಇನ್ಸ್ಟೆಂಟಾಗಿ ಹೇಳಿದ್ರು, ಸಿನಿಮಾ ಮಾಡ್ಬೋದಾ ಇದನ್ನು ಇಟ್ಕೊಂಡು ಅಂತಂದಾಗ ನನಗೆ ಅದು ಚೆನ್ನಾಗಿದೆ ಅಂತ ಅನಿಸ್ತು. ಆಯಿತು ಜಡೇಶ್, ಇದನ್ನು ಇಟ್ಕೊಂಡು ಟ್ರೈ ಮಾಡೋಣ ಬನ್ನಿ ಅಂತಂದ್ಬಿಟ್ಟು ಅಲ್ಲಿಂದ ಶುರು ಮಾಡಿದ್ವಿ ಒಂದು ಡ್ರಾಫ್ಟ್. ಸೊ ಅದು ಮಾಡ್ತಾ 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 ನಮಗೆ ಎಕ್ಸೈಟ್ ಆಗ್ತಾ ಹೋಯಿತು, ಅದ್ರ ಜೊತೆ ಇನ್ನೊಂದು ಎರಡು ಮೂರು ರಿಯಲ್ ಇನ್ಸಿಡೆಂಟ್ಗಳು ಬ್ಲೆಂಡ್ ಆಗ್ತಾ ಹೋಯಿತು. ಸೊ ಅದರ ರಿಸಲ್ಟೇನೆ ಕಾಟೇರ. ಸೊ ಅಲ್ಲಿಂದ ಹುಟ್ಕೊಂಡಿದ್ದಂತ ಕತೆ. ಸರ್, ಕಾಟೇರ ಇದು ಟೈಟ್ಲು ಬಿಟ್ಟು ನಿಮಗೆ ರೈತರ ಕತೆ ಅಥವಾ ರೈತರ ಸಮಸ್ಯೆ ತುಂಬ ದೊಡ್ಡ ಮಟ್ಟದ, ಇವತ್ತಿಗೂ ನಡೀತಲೇ ಇದೆ ಆ್ಯಂಡ್ ಫ್ಯೂಚರ್ ನಡೀತದೆ ಗೊತ್ತಿಲ್ಲ, ಅಥವಾ ಹಿಂದೆನೂ ನಡ್ಕೊಂಬಂದಿದೆ. ಸೊ ರೈತರ ಸಮಸ್ಯೆ ಅಂದರೆ ನಿಮ್ಮ ಒಂದು ಆ್ಯಂಗಲಲ್ಲಿ ನೋಡೋದಾದ್ರೆ ಏನು ಆ್ಯಕ್ಚುಲಿ? ಸರ್, ಸಮಸ್ಯೆ ಅಂತ ಅನ್ನೋದು ಎಲ್ಲರಿಗೂ ಎಲ್ಲ ಥರದಲ್ಲೂ ಇರುತ್ತೆ, ಆದರೆ ರೈತ ಸೈನಿಕ ಅವರಿಬ್ಬರು ನಿಸ್ವಾರ್ಥ ಸೇವೆ. ಅದು ಒಬ್ಬ ಸೈನಿಕನು ಅವ್ನ ಮನೇನ ಕಾಯ್ಕೋಬೇಕು ಅಂತ ಅವನು ಯೋಚನೆ ಮಾಡ್ದವನಲ್ಲ. ರೈತ ನಾನು ನನ್ನ ಮನೆಗೆ ಬೆಳ್ಕೊಂಡ್ರೆ ಸಾಕು ಅಂತ ಯೋಚನೆ ಮಾಡ್ತಾರಲ್ಲ, ಅವರಿಬ್ಬರದ್ದು ನಿಸ್ವಾರ್ಥ ಸೇವೆ. ಸೊ ಅವರ ಸಮಸ್ಯೆ ಎಲ್ಲ ಸಮಸ್ಯೆಗಳಿಗಿಂತನೂ ದೊಡ್ಡ ಸಮಸ್ಯೆ ಆಗಿದೆ. ಆದರೆ ನಾವು ಕಾಟೇರದಲ್ಲಿ ಅದು ಬರೀ ಸಮಸ್ಯೆ ಏನು ಹೇಳ್ತಾ ಇದ್ದೀವಿ, ಅದಕ್ಕೇನೋ ಹಿಂಗೆ ಬೋಧನೆ ಮಾಡ್ತಿದ್ವಿ, ಅದಲ್ಲ. ಇದು ಒಂದು ವ್ಯಕ್ತಿ, ಒಂದು ಊರಿನ ಬದುಕಿನ ಕತೆ, ಕೆಲವು ನಡೆದಂಥ ಘಟನೆಗಳಿಂದ ಆದಂಥ ಪರಿಣಾಮಗಳ ಕತೆ, ಒಂದು ಮಣ್ಣಿನ ಸೊಗಡಿನ ಕತೆ. ಸೊ ಇದು ರೂಟೆಡ್ ಆಗಿರುತ್ತೆ ಹೊರತು ಸುಮ್ಮನೆ ಜನರಲ್ ಆಗಿ ಏನೋ ಆ ಥರದ್ದು ಖಂಡಿತವಲ್ಲೂ ಈ ಕತೆ. ಸರ್, ಈಗ ನೀವು ರೂಟೆಡ್ ಅಂದಾಗ ನನಗೆ ಲಾಸ್ಟ್ ಟೈಮ್ ಗುರು ಶಿಷ್ಯರದಲ್ಲಿ ನಾವು ಕಾನ್ವರ್ಸೇಷನ್ ಮಾಡಿದೋ ಹಾಗೆ ಅದು ಒಂಥರ ರೂಟೆಡ್, ನಮ್ಮದೇ ಆದ ಬೇರಿಂದಲೇ ತಗ್ದು ಮಾಡಿದೆ ಅಂತ. ಸೊ ಇದು ಕೂಡ ಹಾಗೆ ಇದೆ. ಸೊ ನಿಮ್ಮ ಒಂದು ಐಡಿಯಾಲಜಿ ಪ್ರಕಾರ ಹೋದರೆ, ಸೊ ನೀವು ಇದೇ ಥರ ಇಷ್ಟ ಆಗುತ್ತಾ ಅಥವಾ ಬೇರೆ ಥರ ಕಂಟೆಂಟ್ ಮಾಡಬೇಕು ಅಂತ ನಾನು ಇಷ್ಟ ಆಗುತ್ತೆ? ಅಲ್ಲ, ಸಿ ಏನೋ ಹೊಸತನ ಕೇಳ್ತಾ ಇರ್ತೀವಿ. ಇವಾಗ ಒಂದು ಟ್ರೆಂಡಲ್ಲೆಲ್ಲ ಹೊಸ ಥರದ್ದು, ಈ ಥರ ಮಾಡ್ರನ್ನು ಆ ಥರದ್ದೆಲ್ಲ ಬರ್ತಾ ಇದೆ ಅಂತಂದಾಗ ಇದು ಯಾವುದೋ ಒಂದು ಫ್ರೆಶ್ ಅನಿಸುತ್ತೆ. ಈಗ ನಮಗೆ ಬಿಸಿಲು, ಇನ್ನೊಂದು ಈ ಸೆಕೆ ಇದೆಲ್ಲ ಹೋಗ್ತಾ ಇರ್ಬೇಕಾರೆ ಒಂದು ದಿವಸ ಸಡನ್ನಾಗಿ ಒಂದು ಮಳೆ ಬಂತು ಅಂದ ತಕ್ಷಣ ಆ ಮಣ್ಣಿನ ವಾಸನೆ ಒಂದು ಸಿಗುತ್ತೆ ಗೊತ್ತಾರೆ, ಅದೊಂದು ಒಂದು ಸ್ಪೆಷಲ್ ಫೀಲ್ ಕೊಡುತ್ತೆ, ಒಂದು ಖುಷಿನೇ ಕೊಡುತ್ತದೆ. ಆ ಥರದ್ದೊಂದು ಆಗಬೇಕು, ಇಷ್ಟು ಗಲಾಟೆಗಳು, ಇಷ್ಟು ಅಬ್ಬರಗಳ ನಡುವೆ ಒಂದು ಆ ಥರದ ಒಂದು ಘಮ ಹುಟ್ಟಿಸ್ಬೇಕು ಒಂದು ಕತೆ ಅಂತಂದಾಗ ಎಲ್ಲೋ ನಮ್ಮ ಸೊಗಡಿನ ಕತೆಗಳು ಆ ಥರದ್ದೊಂದು ಎಸೆನ್ಸ್ ತೊಗೊಂಬರುತ್ತೆ. ಸೊ ಹಾಗಾಗಿ ನನಗೆ ಇಷ್ಟ ಆಗಿರ್ಬೋದು, ಒಂದು ಎರಡು ಪ್ಯಾರಲಲ್ ಆಗಿ ಅದು ಆ ಥರದ ಜಾನರ್ ಬಂದಿರುತ್ತೆ. ಅದರ್ವೈಸ್ ಇಟ್ ಈಸ್ ದ ಸಬ್ಜೆಕ್ಟ್ ದಟ್ ವಿಲ್ ಎಕ್ಸೈಟ್ ಮಿ, ನನಗೆ ಕತೆಯಾಗೇ ಅದು ಖುಷಿ ಕೊಡಬೇಕು, ಆಮೇಲೆ ಅದು ಏನು ಜಾನರ್ ಅನ್ನೋದು ಆಮೇಲೆ. ಈಗ ನೀವು ಆ್ಯಕ್ಚುಲಿ ಮೂರನೇ ಕಾಂಬಿನೇಷನ್ ದರ್ಶನ್ ಜೊತೆ ಅಂದರೆ ಚೌಕಾನು ಸೇರಿದ್ರೆ, ಸೊ ಹೆಂಗೆ ಡಿ ಬಾಸ್ಗೆ ಈ ಸಿನಿಮಾ ಒಗ್ಗುತ್ತೆ ಅಂತ ನಿಮಗೆ ಯಾಕೆ ಅನ್ನಿಸ್ತು? ಅಂದರೆ ಇದೇನು ಹೊಸ ಪ್ರಯತ್ನ ಅಂತ ಅನಿಸಿದ್ ನಮಗೆ. ಒಗ್ಗುತ್ತೆ ಅಂದರೆ ಅವರೊಂದು ಅದ್ಭುತವಾದ ನಟ, ನೀವು ಯಾವ ಪಾತ್ರ ಕೊಟ್ಟರು ಮಾಡ್ತಾರೆ. ಅವರು ಸಂಗೊಳ್ಳಿ ರಾಯಣ್ಣ ಮಾಡಿದ ಪಾತ್ರ ಒಗ್ಗಿಲ್ವಾ, ಕುರುಕ್ಷೇತ್ರದಲ್ಲಿ ಮಾಡಿದ ಪಾತ್ರ ಒಗ್ಗಿಲ್ವಾ, ಅಥವಾ ನನ್ನ ಪ್ರೀತಿಯ ರಾಮ ಒಗ್ಗಿಲ್ವಾ, ಅಥವಾ ದಾಸ ಕಲಾಸಿಪಾಳ್ಯ ಥರದ ಪಾತ್ರ ಒಗ್ಗಿಲ್ವಾ, ಯಾವ ಪಾತ್ರ ಕೊಡ್ತೀರ ಅವ್ರಂತರ ನೀರಿದ್ದಂಗೆ ನೀವು ಏನ್ರಲ್ಲಿ ಹಾಕ್ತೀರೋ ಆ ಶೇಪ್ ತೊಗೊಳತ್ತೆ. ಸೊ 100% ಅದ್ರ ಬಗ್ಗೆ ನಂಗೆ ಡೌಟ್ ಇರಲಿಲ್ಲ. ನಾವು ಹೆಂಗೆ ಬರ್ಕೋತೀವಿ ಚೆನ್ನಾಗಿ, ನಾವು ಹೆಂಗೆ ಅದನ್ನು ಬೆಟರ್ ಮಾಡ್ಕೋತೀವಿ, ನಾವು ಎಷ್ಟು ಎಕ್ಸೈಟಿಂಗ್ ಆಗಿ ಮಾಡ್ಕೋತೀವಿ ಅನ್ನೋದು ನನಗೆ ಚಾಲೆಂಜಿಂಗ್ ಆಗಿತ್ತೆ ಹೊರತು ಅವ್ರನ್ನ ಪಾತ್ರಕ್ಕೆ ಹೆಂಗೆ ಸೇರಿಸ್ಬೇಕು ಅನ್ನೋದು ನನಗೆ ಒಂದು ದಿವಸ ಒಂದು ಸೆಕೆಂಡ್ಗೂ ತಾಟ್ ಬಂದಿಲ್ಲ. ಅದನ್ನ ಏನು ಬರ್ಕೊಂಡ್ರೆ ಧೈರ್ಯ ಬರ್ಕೋತೀನಿ,
ಸಾರ್ ಮಾಡ್ತಾರೆ ಅದ್ಭುತವಾಗಿ, ಬಟ್ ನಾವು ಕನ್ವೇ ಮಾಡೋಕ್ಕಾಗತ್ತಾ ಇದನ್ನ ಅನ್ನೋದು ಮಾತ್ರ ನನ್ನ ಕನ್ಸರ್ನ್ ಇರುತ್ತೆ ಯಾವಾಗಲಷ್ಟು. ಸರ್, ಏನಕ್ಕೆ ಈ ಪ್ರಶ್ನೆ ಕೇಳಿದೆ ನಾನು ಅಂದರೆ, ಆಫ್ಟರ್ ರಾಬರ್ಟ್ ಆದಮೇಲೆ ನೀವು ಬೇರೆ ಹೀರೋಗೆ ಬರೀಬೋದಾಗಿದ್ದ ಕತೆ ಅಥವಾ ಬೇರೆ ಹೀರೋ ಜೊತೆ ಮಾಡ್ಬೋದಾಯ್ತು, ಶರಣ್ ಸರ್ ಜೊತೆ ಗುರು ಶಿಷ್ಯರು ಅದರಲ್ಲಿ ನೀವು ಪ್ರೊಡ್ಯೂಸರ್ ಮಾಡಿದ್ರೆ, ಬಟ್ ಬೇರೆ ಹೀರೋ ಮಾಡ್ಬೋದಾಗಿತ್ತು, ಬಟ್ ವೈ ದರ್ಶನ್ ಸರ್ ವೆಯ್ಟ್ ಮಾಡ್ತಿದ್ರಾ ಅಥವಾ ದರ್ಶನ್ ಸರ್ ಜೊತೆನೇ ನೆಕ್ಸ್ಟ್ ಸಿನಿಮಾ ಅಂತ ಫಿಕ್ಸ್ ಆಗಿದ್ರು ಆಲ್ರೆಡಿ? ಸರ್, ನಾನು ಚೌಕ ಮಾಡ್ತಾ ಇರ್ಬೇಕಾದ್ರೆ ಆ ಪೋರ್ಷನ್ ಶೂಟಿಂಗ್ ಮಾಡಿದಾಗಲೇ ಹೇಳಿದ್ರು, ನೀನು ಒಂದೇನೋ ಕತೆ ಇದ್ರೆ ಬಂದು ನನಗೆ ಹೇಳು ನೆಕ್ಸ್ಟು ಅಂತ ಅಂದ್ಬಿಟ್ಟು ಅಂತ. ಅವಾಗಿನ್ನ ಚೌಕ ರಿಲೀಸ್ ಆಗಿಲ್ಲ, ಅದ್ರದ್ದು ಏನು ಅಂತ ರಿಸಲ್ಟ್ ಗೊತ್ತಿಲ್ಲ. ಆವಾಗ್ಲೇ ಅವರೊಬ್ಬ ವ್ಯಕ್ತಿನ ನಂಬ್ತಾರೆ, ಆ ಪಿಕ್ಚರ್ ಏನು ಬೇಕಾದ್ರೆ ಆಗ್ಬೋದಾಗಿತ್ತು, ಅದು ಹಿಟ್ಟಾಯಿತು, ಒಳ್ಳೆ ಹೆಸರು ಬಂತು, ಅದು ಸೆಕೆಂಡ್ರಿ. ಬಟ್ ಅವರು ಶೂಟಿಂಗ್ ಮುಗಿದಾಗ ನನಗೆ ಕರೆದು ಹೇಳಿರ್ತಾರೆ ಅದು, ಅಂದರೆ ಅವರ ಜಡ್ಜ್ಮೆಂಟ್ ಅವತ್ತೇ ಈ ಹುಡುಗನ ಹತ್ರ ಒಂದು ಸಿನಿಮಾ ಮಾಡಿಸ್ಬಹುದು ಅಂತಂದ್ಬಿಟ್ಟು. ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಕರೆದು ನಿಮ್ಗೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ ಅಂದ ತಕ್ಷಣ ನೀವು ಬೇರೆ ಏನು ಯೋಚನೆ ಮಾಡ್ತೀರಾ ಸರ್? ಎಷ್ಟು ಜನ ನಮ್ಮಲ್ಲಿ ಹೊಸ ನಿರ್ದೇಶಕರು ಪ್ರತಿಭಾವಂತ ಯುವಕರಿಗೆ ದರ್ಶನ್ ಸರ್ ಜೊತೆ ಒಂದು ಪಿಕ್ಚರ್ ಮಾಡಬೇಕು ಅಂತ ಆಸೆ ಇರುತ್ತೆ. ಅಂಥದ್ದು ಒಂದು ಅವಕಾಶ ನನಗೆ ಬಂದಿದೆ ಅಂದ ತಕ್ಷಣ ನಾನು ಎಲ್ಲ ಚೌಕ ಮುಗಿದಂಗೆ ಎಲ್ಲ ಎಫರ್ಟ್ ಹಾಕಿ ನಾನೊಂದು ಕತೆ ರೆಡಿ ಮಾಡ್ತೀನಿ. ಅದು ರಾಬರ್ಟ್ ಅಂತ. ರಾಬರ್ಟು ರಿಲೀಸ್ ಆಗಬೇಕಾಗಿತ್ತು, ಅದು ಕಾರಣಾಂತರಗಳಿಂದ ಕೋವಿಡ್ ಬಂತು ಅಂತಂದ್ಬಿಟ್ಟು ನಾವು ಒಂಚೂರು ಡಿಲೇ ಆಗಿ ರಿಸಲ್ಟ್ ಮಾಡ್ತೀವಿ. ಆದರೆ ಆ ಸಿನಿಮಾ ಆಲ್ರೆಡಿ ನಾವು ನೋಡಿದ್ವಿ, ಅವ್ರಿಗೂ ಗೊತ್ತಾಗೋಯ್ತು ಈ ಹುಡುಗನ ಪೊಟೆನ್ಷಿಯಲ್ ಏನಿದೆ ಏನು ಮಾಡ್ತಾನೆ. ಸೊ ಅವರು ನಮ್ಮ ಇಬ್ಬರಿಗೂ ಒಂದು ರ್ಯಾಪೋ ಬೆಳೀತು, ಒಂದು ಕಂಫರ್ಟ್ ಝೋನಲ್ಲಿದ್ವಿ. ಇನ್ನೇನಾರು ಎಕ್ಸೈಟಿಂಗ್ ಇದ್ರೆ ಹೇಳು ಮಗನೇ ನೀನು, ನಾನು ಬೇರೆ ಒಂದೆರಡು ಪಿಕ್ಚರ್ ಮಾಡ್ಕೊಂಡು ಬರ್ತೀನಿ ಆ ಗ್ಯಾಪಲ್ಲಿ. ಸೊ ನಾವು ಏನೋ ಬರೀಬೇಕಾದ್ರೆ ಅದು ಅವ್ರಿಗೆ ಸೂಟ್ ಆಗತ್ತಾರ ಸರ್? ಒಂದು ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಒನ್ ಆಫ್ ದಿ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್ ನಿಮ್ಮನ್ನು ಕರೆದು ಅವಕಾಶ ಕೊಡ್ತಾರೆ ಅಂದರೆ ನಾನು ಬೇರೆ ಇನ್ನೇನು ಯೋಚನೆ ಮಾಡ್ಬೇಕು ಸರ್? ಯಾಕೆ ಯೋಚನೆ ಮಾಡಬೇಕು? ನನ್ನ ಕಣ್ಣು ಓದ್ಕೊಂಡು ನನಗೆ ಏನು ಕೆಲಸ ಬರುತ್ತೆ ಅದು ಶ್ರದ್ಧೆಯಿಂದ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಮೇ ಬಿ ದರ್ಶನ್ ಸರ್ ತುಂಬ ಚೂಸಿ. ದರ್ಶನ್ ಸರ್ರೇನೇ ರಿಪಿಟೇಟಿವ್ ಡೈರೆಕ್ಟರ್ಸ್ಗಳ ಜೊತೆ ಕೆಲಸ ಮಾಡೋದು ಸರಿನಾ? ಮೆಜೆಸ್ಟಿಕ್ ಡೈರೆಕ್ಟರ್ ಯಾರು ಸರ್? ಪಿ ಎನ್ ಸತ್ಯ. ಅವ್ರ ಜೊತೆ ಕಮ್ಮಿ ಅಂತ ನಾನು ಲೆಕ್ಕ ತಪ್ಪು ಹೇಳಿದ್ರು 5 ಪಿಕ್ಚರ್ ಆಗಿರುತ್ತೆ. ಮೆಜೆಸ್ಟಿಕ್ ಅವರೇ ಮಾಡಿದ್ರು, ದಾಸ ಪಿ ಎನ್ ಸತ್ಯ ಸರ್ ಮಾಡಿದ್ರು, ಅದಾದಮೇಲೆ ಶಾಸ್ತ್ರಿ ಮಾಡಿದ್ದಾರೆ. ಆ ಥರ ಅವ್ರ ಸೀರೀಸಲ್ಲೇ ಒಂದು 5 ಪಿಕ್ಚರ್ ಮಾಡಿದ್ದಾರೆ ಪಿ ಎನ್ ಸತ್ಯ ಸರ್. ಓಕೆನಾ? ಓಂ ಪ್ರಕಾಶ್ ರಾವ್ ಅವರು ದರ್ಶನ್ ಸರ್ ಜೊತೆಗೆ ಅವರು ಒಂದು 4-5 ಪಿಕ್ಚರ್ ಮಾಡಿದ್ರು. ಸಾಧು ಕೋಕಿಲ ಸರ್ ಅವರೊಂದು 3-4 ಪಿಕ್ಚರ್ ಮಾಡಿದ್ದಾರೆ. ಎಮ್ ಡಿ ಶ್ರೀಧರ್ ಸರ್ ಅವರು ಮಾಡಿದ್ದಾರೆ, ದಿನಕರ್ ಮಾಡಿದ್ದಾನೆ, ನಾನು ಮಾಡಿದ್ದೀನಿ. ಸೊ ನೀವು ಯಾರು ನೋಡಿದ್ರು ಹೀ ಇಸ್ ದ ಓನ್ಲಿ ಪರ್ಸನ್ ಹೂ ಗಿವ್ಸ್ ರಿಪೀಟೆಡ್ ಆಪರ್ಚುನಿಟೀಸ್. ನೀವು ಚೆನ್ನಾಗಿ ಮಾಡ್ತೀನಿ, ನಮ್ಮ ಕೆಲಸಗಾರಿಗೆ ಚೆನ್ನಾಗಿದ್ದಾರೆ 100% ಅವ್ರು ರಿಪೀಟೆಡ್ ಆಗಿ ಕರೆದುಕೊಡ್ತಾರೆ. ಇವಾಗ ಸಂಗೊಳ್ಳಿ ರಾಯಣ್ಣ ನಾಗಣ್ಣ ಅವರು ಡೈರೆಕ್ಟರ್ ಮಾಡಿದ್ರೆ ಕುರುಕ್ಷೇತ್ರಗೂ ನಾಗಣ್ಣ ಅವ್ರು ಬರ್ತಾರೆ ಡೈರೆಕ್ಷನ್ ಮಾಡಿದ್ರು. ಸೊ ಅವರು ಆ ಥರ ನಂಬಿ ಕೊಡ್ತಾರೆ ಸರ್, ನಾವು ಉಳಿಸ್ಕೊಂಡು ಹೋಗ್ಬೇಕಷ್ಟೇ. ಓಕೆ, ನಿಮ್ಗೆ ಈ ಥರ ಒಂದು ಜವಾಬ್ದಾರಿ ಸಿಕ್ಕಿದಾಗ ಬಹಳ, ಯಾಕಂದರೆ ಕಮರ್ಷಿಯಲ್ ಹೀರೋನ ಇಟ್ಕೊಂಡು ಅವರ ಮಾಸ್ ಆಡಿಯನ್ಸು ಅವರ ಫ್ಯಾನ್ಸು ಜೊತೆಗೆ ನೀವು ಸಿನಿಮಾನ ಕಂಟೆಂಟು ಕೂಡ ತಲುಪಿಸುತ್ತೆ, ಅದ್ರ ಜೊತೆಗೆ ಇಷ್ಟೆಲ್ಲ ನಿಮ್ಮ ಪರ್ಸ್ಪೆಕ್ಟಿವ್ ಇರುತ್ತೆ ಅಥವಾ ಒಂದಷ್ಟು ಜವಾಬ್ದಾರಿಗಳಿರುತ್ತೆ. ನಿಮಗೆ ಈ ಥರ ಒಂದು ಕತೆ ಮಾಡಬೇಕಾದ್ರೆ ಈ ಥರ ಒಂದು ಹೀರೋಗಳ್ನ ಇಟ್ಕೊಂಡು ಸೂಪರ್ ಸ್ಟಾರ್ಗಳ್ನ ಇಟ್ಕೊಂಡು ನಿಮ್ಗೇನು ಅನಿಸುತ್ತೆ ಆ ಟೈಮ್, ಏನು ಪ್ಲ್ಯಾನ್ ಮಾಡ್ಕೊತೀರ ಅಂತ? ಸರ್, ನನಗೇನು ಅಂತಂದ್ರೆ ಬೇಸಿಕಲಿ ಒಂದು ರೆಗ್ಯುಲರ್ ಬಿಟ್ಟು ಸ್ವಲ್ಪ ಹೊಸದಾಗಿ ಏನು ಟ್ರೈ ಮಾಡಬಹುದು. ಹೌದು, ಅವ್ರಿಗೆ ಏನು ಇಷ್ಟ ಇದೆ ಆಡಿಯನ್ಸ್ಗೆ ಅದಿರಲಿ, ಅದ್ರದ್ದು ರೇಷ್ಯೋ ಒಂದು ಸ್ವಲ್ಪ ಇಟ್ಕೊಂಡು ಇನ್ನು ಹೊಸದಾಗಿ ಅದನ್ನು ಹೆಂಗೆ ಹೇಳ್ಬೋದು ಅಥವಾ ಹೊಸ ಥರದಲ್ಲಿ ಅದನ್ನು ಏನು ಮಾಡ್ಬೋದು ಅನ್ನೋದೇ ನನ್ನ ತಲೆಯಲ್ಲಿ ಓಡ್ತಾ ಇರುತ್ತೆ ಸರ್. ಸೊ ಒಂದು ಅದು ನನಗೆ ಎಕ್ಸೈಟ್ ಆಗಬೇಕು ಫಸ್ಟು, ದೆನ್ ಓನ್ಲಿ ಐ ವಿಲ್ ಗೋ ಟು ದಿ ಆ್ಯಕ್ಟರ್. ಇಲ್ಲ ಅಂತಂದರೆ ನಾವೇ ಕಾಟೇರ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಲೈನ್ ಡಿಸ್ಕಷನ್ ಮಾಡಿ ನಾವೇ ಚೆನ್ನಾಗಿಲ್ಲ ಅಂತ ಸ್ಟಾಪ್ ಮಾಡಿದ್ವಿ. ಇದು ನಮ್ಗೆ ಎಕ್ಸೈಟ್ ಆಗಿದ್ದಕ್ಕೆ ಇಲ್ಲಿಂದ ಶುರು ಮಾಡಿದ್ವಿ. ಸೊ ನನ್ನ ಹೋಲ್ ಇಂಟೆನ್ಷನ್ ಅಷ್ಟೇ ಸರ್, ಏನಾದರೂ ಒಂದು ಹೊಸ ಪ್ರಯತ್ನ ಯಾವುದೋ ಒಂದು ಎಲಿಮೆಂಟಲ್ಲಿ ಇರಬೇಕು, ಅದು ಕ್ಯಾರೆಕ್ಟರ್ ಆಗಿರ್ಬೋದು, ಕತೆ ಆಗಿರ್ಬೋದು, ಲುಕ್ಕಲ್ಲಿ ಏನಾದರೂ ಹೊಸತನ ಅದಿದ್ರೆ ಮಾತ್ರ ನನಗೆ ಎಕ್ಸೈಟ್ ಆಗುತ್ತೆ. ಈ ಕಾಟೇರದಲ್ಲಿ ಹೊಸತನ ಅಂದಾಗೆ ಇನ್ನೊಂದೇನು ಅಂದರೆ ಬಾಲಶ್ರೀ ಮೇಡಮ್ ಮಗಳನ್ನು ಆ್ಯಕ್ಟ್ ಮಾಡಿಸಿದ್ರು, ಮೊದಲನೇ ಸಿನಿಮಾಗೆ ಪಾದಾರ್ಪಣೆ ಮಾಡಿಸಿದ್ರು. ಹೆಂಗೆ ಸರ್ ಅದು, ಹಿಂಗೆ ಸೆಲೆಕ್ಷನ್ ಪ್ರೋಸೆಸ್ ಅವರೇ ಬೇಕು ಅಂತ ಬಂದಿದ್ದು? ಇಲ್ಲ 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 ಇಲ್ಲ, ಅದು ನಾವೇನು ಅಂತಂದರೆ ರಾಕ್ ಲೈನ್ ಸರ್ ನೀನು ಯಾವ ಹೀರೋನಾರು ಹಾಕೊಳ್ಳಮ್ಮ, ಅದೇನು ತೊಂದರೆ ಇಲ್ಲ, ಅದು ಯಾವ ಲ್ಯಾಂಗ್ವೇಜಿಂದ ಏನಾದರೂ ನಾವು ಮಾಡ್ಕೊಡ್ತೀವಿ ಅಂತ ಅವ್ರು ಹೇಳ್ತಿದ್ರು. ದರ್ಶನ್ ಸರ್ ಯಾವಾಗಲೂ ಏನಂತಾರೆ, ಅವರು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ, ಬಟ್ ಅವ್ರು ಏನಂತಾರೆ ಕನ್ನಡದ ನಟಿಯರಿಗೆ ಏನಾದರೂ ಒಂದು ಅವಕಾಶ ಸಿಕ್ಕರೆ ನಿನಗೆ ಆಪ್ಷನ್ ಸೂಟ್ ಆಗ್ತಾರೆ ಅಂದರೆ ಅದು ನೋಡ್ಕೋ ಅಮ್ಮ, ಒಂದು ಪ್ರಾಮುಖ್ಯತೆ ಕೊಡು, ನಿನಗೆ ಇಲ್ಲ ಇಲ್ಲ ಯಾರು ಹಂಗೆ ಆಗ್ತಾಯಿಲ್ಲ ಅಂತಂದಾಗ ನೆಕ್ಸ್ಟ್ ನೀನು ಹೊರಗಡೆ ಕರ್ಕೊಂಬ ಅಂತ ಅವ್ರು ಒಂದು ಹೇಳಿರ್ತಾರೆ. ಅವರು ನನಗೇನಿತ್ತು ಅಂದರೆ ಯಾರಾದರೂ ಹೊಸ ಡೆಬ್ಯೂ ಆಗಬೇಕು ಈ ಪಿಕ್ಚರಿಗೆ, ಹೊಸ ಮುಖ ಪರಿಚಯ ಆಗಬೇಕು, ಯಾಕಂದರೆ
ಈ ಕ್ಯಾರೆಕ್ಟರ್ನಲ್ಲಿ ವೇರಿಯೇಷನ್ಸ್ ಇದೆ, ಒಂದು ಸರ್ಪ್ರೈಸಸ್ ಇದೆ. ಸೊ ಯಾರೋ ತುಂಬ ಪಾಪ್ಯುಲರ್ ಆಗಿರೋದ್ರೆ ಜನ ಎಕ್ಸ್ಪೆಕ್ಟ್ ಮಾಡ್ಬೋದು, ಇನ್ನೂ ಹೊಸಬ್ರು ಬಂದರೆ ಎಕ್ಸ್ಪೆಕ್ಟ್ ಮಾಡಲ್ಲ ಅದನ್ನು. ಆ ಉದ್ದೇಶದಿಂದ ಒಂದು ಹೊಸ ಫೇಸಿಗೆ ಅಂತ ಟ್ರೈ ಮಾಡ್ತಾ ಇದ್ವಿ. ರಾಕ್ ಲೈನ್ ಸರ್ ಅಚಾನಕ್ಕಾಗಿ ಏನೋ ಮಾತಾಡಬೇಕಾದ್ರೆ ಮಾಲಶ್ರೀ ಮೇಡಮ್ಮು ನನ್ನ ಮಗಳು ಲಾಂಚ್ ಮಾಡಬೇಕಂತ ಇದ್ದೀನಿ ಅಂತ ಅವರು ಪ್ರಸ್ತಾಪಿಸಿದ್ದಾರೆ. ಹೌದಾ, ನಿಮ್ಮ ಮಗಳು ಏನು ಮಾಡ್ತಿರಂದ್ರೆ ಅವ್ರು ಆಲ್ ಟ್ರೈನಿಂಗ್ ಮಾಡ್ಕೊಂಬಂದಿದ್ದಾರೆ, ಶಿ ಇಸ್ ಆಲ್ರೆಡಿ ಪ್ರಿಪೇರ್ಡ್ ಲಾಂಚಿಗೆ, ಅವ್ನು ಪ್ರಿಪೇರ್ ಆಗಿದೆ. ಆವಾಗ ನನಗೆ ಪ್ರೊಫೈಲ್ ಬರುತ್ತೆ, ಅದು ಮಾಲಶ್ರೀ ಅವ್ರ ಮಗಳು ಅಂತಲೂ ಹೇಳಲ್ಲ, ಬರೀ ಒಂದು ಪ್ರೊಫೈಲ್ ಬರುತ್ತೆ, ತರುಣ್ ಇದು ನೋಡು. ನಾನು ಓಕೆ, ನಾನು ಸೂಟ್ ಆಗೋ ಥರ ಇದೆ ಕ್ಯಾರೆಕ್ಟರ್ಗೆ, ಹಿಂಗಿದೆ, ಬಟ್ ಒಂದು ಸತಿ ನೋಡ್ಬೇಕು ನಾನು. ಆವಾಗೂ ನನಗೆ ವಿಡಿಯೋ ಬರುತ್ತೆ, ನಾನು ಆವಾಗೂ ನೋಡ್ತೀನಿ ಬರೀ ವಿಡಿಯೋ, ಆಡಿಷನ್ ವಿಡಿಯೋ ಹತ್ರ. ಓಕೆ ಅಣ್ಣ ಇದು ಬೆಟ್ರು, ಬಟ್ ನಾನು ಫ್ರೆಂಡ್ ಒಂದು ಸತಿ ಡೈರೆಕ್ಟ್ ಮೀಟ್ ಮಾಡಿ ನಾನು ಲುಕ್ ಟೆಸ್ಟ್ ಮಾಡ್ತೀನಿ, ಆಮೇಲೆ ಡಿಸಿಷನ್ ತೊಗೊಳ್ತೀನಿ. ಅವಾಗ ಹೇಳಿದ್ದು ನನಗೆ ಅದು ಮಾಲಶ್ರೀ ಅವ್ರ ಮಗಳು ಅಂತ. ಅವಾಗ ನನಗೆ ಒಂಥರ ಅಣ್ಣ ಏನಣ್ಣ ಇದು ಇಷ್ಟೆಲ್ಲ, ನಾನು ನನಗೆ ನೀವು ಫಸ್ಟೇ ಹೇಳಬೇಕಲ್ವಾ. ಇಲ್ಲ ತರುಣ್, ಮೇಡಮ್ ಕೂಡ ಅದೇ ಹೇಳಿದ್ದು ಸರ್, ಮಾಲಶ್ರೀ ಮಗಳು ಅಂತ ಕ್ಯಾರೆಕ್ಟರ್ ಕೊಡೋದು ಬೇಡ, ಪಾತ್ರಕ್ಕೆ ಸೂಟ್ ಆಗ್ತಾರಾ ಅಂತ ಫಸ್ಟ್ ನೋಡಿ ಆಮೇಲೆ ಅದನ್ನು ನೋಡೋಣ. ನೆಕ್ಸ್ಟ್ ನಾವು ಅವ್ರನ್ನ ಕರೆಸಿ ಒಂದು ಆಡಿಷನ್ ಮಾಡಿ ಲುಕ್ ಟೆಸ್ಟ್ ಅಂತ ಮಾಡಿದಾಗ ಅಲ್ಲಿ ತುಂಬ ಚೆನ್ನಾಗಿ ಸೂಟ್ ಆಗ್ತಾ ಇದೆ, ವರ್ಕ್ ಆಗುತ್ತೆ ಅಂತ ಅಂದ ಮೇಲೇ ನಾವು ಕ್ಯಾಸ್ಟ್ ಮಾಡಿದ್ವಿ ಸಿನಿಮಾ. ಸೊ ಶೀಸ್ ಕಮ್ ಥ್ರೂ ಅ ವೆರಿ ಹಾರ್ಡ್ ಪ್ರೋಸೆಸ್ ಆ್ಯಂಡ್ ಅಷ್ಟೇ ಪ್ರಿಪೇರ್ ಆಗಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನೀವು ಥಿಯೇಟರ್ ಹೊರಗಡೆ ಬರಬೇಕಾದ್ರೆ ಆ ಹುಡುಗಿ ಪರ್ಫಾರ್ಮೆನ್ಸ್ ಕೂಡ ನಿಮ್ಮ ಮನಸ್ಸಲ್ಲಿ ಉಳಿಯುತ್ತೆ. ಸರ್, ಈಗ ರೈತರ ಸಮಸ್ಯೆ ಅಂತ ಹೇಳಿದೆ ನಾನು, ಈ ಜಮೀನ್ದಾರಿ ಕಾನ್ಸೆಪ್ಟ್ ಇಟ್ಕೊ, ಜಮೀನ್ದಾರಿ ಪದ್ಧತಿ ಬಂದಾಗ ಒಂದಷ್ಟು ರೈತರುಗಳು ಇವತ್ತಿಗೂ ಕೂಡ ಆ ಜಮೀನ್ದಾರರು ಫ್ಯಾಮಿಲಿಗಳಿರ್ಬೋದು, ಒಂದಷ್ಟು ಜನ ರಿಯಲ್ ಆಗಿ ಅದನ್ನು ಫೇಸ್ ಮಾಡಿರೋರು ಇದ್ದಾರೆ, ಇವತ್ತಿಗೂ ಕೂಡ ನಡೀತಿದೆ ಅದೆಷ್ಟೋ ಒಂದು ಫ್ಯಾಮಿಲಿ. ಸೊ ನಿಮಗೆ ಆ ಕಾಯ್ದೆ ಬಗ್ಗೆ ಒಂದಷ್ಟು ಏನಾದರೂ ಮಾಹಿತಿ ಇತ್ತು? 100% ಸರ್, ನಾವು ಫುಲ್ ರಿಸರ್ಚೇ ಮಾಡಿದ್ವಿ. ಅದು ಯಾವಾಗ ಬಂತು, ಏನಕ್ಕಾಯಿತು, ಹೆಂಗಾಯಿತು, ಆ ರಿಸರ್ಚ್ ಮೇಲೇ ಸಿನಿಮಾ ಆಗಿರೋದು ಸರ್. ಸೊ ನಾವು ಸುಮ್ಮನೆ ಏನೋ ನಮಗೆ ಕಥೆಯಾಗಿ ಮಾಡಿಲ್ಲ. ಸೊ ವಿ ನೋ ಇನ್ ಡೀಟೇಲ್ ವಿತ್ ಡೇಟ್ಸ್ ಆ್ಯಂಡ್ ವಿತ್ ಡಾಕ್ಯುಮೆಂಟೈಸೇಷನ್. ಸೊ ನೀವು ಸಿನಿಮಾ ನೋಡಿದ್ರೆ ಅದಷ್ಟು ವಿಷಯಗಳು ಅಲ್ಲಿ ಕಾಣಿಸುತ್ತೆ ನಿಮಗೆ. ಸೊ ನಾವು ಏನು ರಿಸರ್ಚ್ ಮಾಡಿದ್ದೀವಿ ಅದು ಸಿನಿಮಾ ಒಳಗಡೆ ಕೂಡ ಹೇಳಿಸ್ತೀವಿ ನಾವು. ನಿಮ್ಗೆ ಏನು ಅನ್ನಿಸ್ತು ಆ ಟೈಮಲ್ಲಿ ರಿಸರ್ಚ್ ಮಾಡಿರೋ ಟೈಮಲ್ಲಿ ನಿಮ್ಗೆ ಅನಿಸಿರುತ್ತೆ, ಓ ಈ ಒಂದು ಸಮಸ್ಯೆ ರೈತನಿಗೆ ನೋವಾಗಿರ್ಬೋದು ಅಂತ ನಿಮ್ಗೇನು ಅನ್ನಿಸ್ತು ಅಂತ ಸರ್? ಅದು ಎರಡು ಅದಷ್ಟು ಇಂಟೆನ್ಸ್ ಇದೆ ಸರ್ ಅದು. ನಿಮಗೆ ನಾನು ಹೇಳಿದ್ರೆ ಕತೆನೇ ಹೇಳ್ದಂಗೆ ಆಗುತ್ತೆ ಅಷ್ಟೇ, ಬಟ್ ಅದರ್ವೈಸ್ ದೇರ್ ಇಸ್ ದಟ್ ಇಂಟೆನ್ಸಿಟಿ ಆಫ್ ದಟ್ ಥಿಂಗ್ ಆ್ಯಂಡ್ ಅದೊಂದೇ ವಿಷಯ ಅಲ್ಲ, ಅದಕ್ಕೆ ಸುತ್ತಮುತ್ತ ಬೇರೆ ಕೆಲವು ಇನ್ಸಿಡೆಂಟ್ಗಳನ್ನ ಕೂಡ ನಾವು ಸೇರಿಸಿ ತೊಗೊಂಬಂದು ಮಾಡಿದ್ವಿ, ಅದು ಕೂಡ ಇನ್ನೂ ಅದ್ಭುತವಾಗಿರುತ್ತೆ. ಬರೀ ಇದೊಂದ್ರ ವಿಷಯ ಮೇಲೆ ನಾವು ಖಂಡಿತವಾಗಿ ಮಾಡಿಲ್ಲ, ಬಟ್ ದಟ್ ಈಸ್ ಆಲ್ಸೋ ಅ ಪಾರ್ಟ್ ಆಫ್ ಇಟ್. ಬಟ್ ಆ ಪೀರಿಯಡೇ ಪೂರ್ತಿ ತುಂಬ ಇಂಟೆನ್ಸ್ ವಿಷಯಗಳಾಗಿದೆ ಸರ್ ಅದನ್ನು. ನಾವು ಬಿಕಾಸ್ ವಿ ಆರ್ ಆಲ್ ನಾಟ್ ಇನ್ ಸೆವೆಂಟೀಸ್, ಯಾರು ಸೆವೆಂಟೀಸ್ ಬಾರ್ನಿದ್ದಾರೆ, ಫಿಫ್ಟೀಸ್ ಬಾರ್ನಿದ್ದಾರೆ, ಆ ಪೀರಿಯಡ್ನ ನೋಡಿದರೆ ನೀವು ಅವ್ರುಗಳು ಕೇಳಿದ್ರೆ ಅವ್ರು ನಿಮ್ಗೆ ಅದರ ಇಂಟೆನ್ಸಿಟಿ ಹೇಳ್ತಾರೆ ಸರ್. ಸರ್, ಈ ಕಾಟೇರ ಅನ್ನೋ ಟೈಟ್ಲ್ ಏನು ಆ್ಯಕ್ಚುಲಿ ಯಾಕೆ ಬಂದಿದೆ ಈ ಕಾಟೇರ ಅಂತ? ಸರ್, ಇದು ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಎರಡು ಟೈಟ್ಲ್ ಇಟ್ಕೊಂಡು ಶುರು ಮಾಡಿದ್ದು, ಒಂದು ಎರಡು ಮೂರು ಆಪ್ಷನ್ಸ್ ಇದ್ದಾಗ ಕಾಟೇರ ಕೂಡ ನಮ್ಮಲ್ಲಿತ್ತು. ದರ್ಶನ್ ಸರ್ ಕೊಟ್ಟಂಥ ಟೈಟಲ್ ಇದು ನಮಗೆ. ಅಗೇನ್ ಕಾಟೇರವ್ವ ಅಂತ ಅನ್ನೋದು ಎಷ್ಟೋ ದೇವಸ್ಥಾನಗಳಿದೆ, ಗ್ರಾಮ ದೇವತೆ ಆಗಿದ್ದಾರೆ, ಎಷ್ಟೋ ಮನೆ ದೇವರಾಗಿದ್ದಾರೆ. ಆ್ಯಂಡ್ ನಮ್ಮ ಕತೆ ಒಳಗಡೆ ಕೂಡ ಒಂದು ದೇವಿ ಪಾತ್ರ ತುಂಬ ಪ್ರಾಮುಖ್ಯತೆಯಾಗಿ ಬರುತ್ತೆ. ಆ್ಯಂಡ್ ಕಾಟಿ ಅಂತ ಅನ್ನೋದು ಬೈಸನ್, ಇಂಡಿಯನ್ ಬೈಸನ್ನ ಕಾಟಿ ಅಂತ ಕರೀತಾರೆ. ಸೊ ಅದು ಒಂದು ರೀಸನ್, ಇಟ್ಸ್ ಮೋಸ್ಟ್ ಸ್ಟ್ರಾಂಗೆಸ್ಟ್ ಇದು. ಸೊ ಅದರ ಹಲವು ಆಯಾಮ ಆಯ್ತು. ಆ್ಯಂಡ್ ಬೇಸಿಕಲಿ ದೇರ್ಸ್ ಅ ಫೋರ್ಸ್ ಇನ್ ದ ಟೈಟಲ್ ಕಾಟೇರ ಅಂತಂದರೆ ನಿಮಗೆ ಒಂದು ಫೋರ್ಸ್ ಇದೆ ಆ ಟೈಟಲ್ನಲ್ಲಿ. ಆ್ಯಂಡ್ 70ರ ದಶಕದ ಹೆಸರಾಗಿಯೇ ನಮಗೆ ಸೌಂಡ್ ಆಗಬೇಕದು, ತುಂಬ ಮಾಡರ್ನ್ ಹೆಸರು ಥರನೂ ಆಗಬಾರ್ದು. ಸೊ ಆ ನಿಟ್ಟಿನಲ್ಲಿ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ತಾರೆ, ನಮಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತಿದ್ದು ಅಂತ ಅನಿಸಿ ಇಟ್ಟಂತ ಟೈಟಲ್. ಸರ್, ಈ ಥರ ಏನೋ ಕಥೆಗಳು ಮಾಡಿದಾಗ ಅಥವಾ ಸಿನಿಮಾ ಮಾಡೋ ಕೊಟ್ಟಾಗ ನೀವು ಯೂಶ್ವಲಿ ನಂದಾ ಸರ್ ಜೊತೆ ಏನೋ ಡಿಸ್ಕಷನ್ ಮಾಡ್ತೀರಾ ಮನೇಲಿ? ಜನ್ರಲ್ಲಾಗಿ ಮಾಡ್ತೀವಿ ಜನ್ರಲ್, ಅಂದರೆ ತುಂಬ ಇನ್ ಡೀಟೇಲಾಗಿ ಇಲ್ಲ ಅಂತಂದ್ರು, ಅವನು ಅವ್ನ ಕೆಲಸದಲ್ಲಿ ಬಿಸಿ ಇರ್ತೀನಿ, ನಾನು ಕೆಲಸದಲ್ಲಿ ಬಿಸಿ ಇರ್ತೀನಿ, ಬಟ್ ಏನು ಹೆಂಗೆ ನಡೀತಿದೆ ಏನು ಅಂತ ನಾನು ಸಿಗ್ದಾಗೆಲ್ಲನೋ ನಾವು ಡಿಸ್ಕಸ್ ಮಾಡಿರ್ತೀವಿ. ಓಕೆ ಓಕೆ. ಸೊ ಅವ್ನು ಸ್ಕ್ರಿಪ್ಟ್ ಇದ್ದಾಗಲೂ ಅವ್ನು ಇಟ್ಟಿರ್ತಾನೆ. ಸೊ ನನಗೆ ಏನಾರು ಅವ್ನು ಸಿಗ್ದಾಗ ಕೂಡ ನಾವು ಡಿಸ್ಕಸ್ ಮಾಡಿರ್ತೀವಿ, ಅಥವಾ ಏನೋ ತೋರಿಸಿರ್ತೀನಿ ಇದನ್ನು ನೋಡೋ ಶೂಟ್ ಮಾಡಿದ್ದೀನಿ ಅಥವಾ ಈ ಥರದ್ದು ಏನೋ ಒಂದಿದೆ ಅಂತ. ನಮ್ಮದು ಆಫೀಸು ನಂದ ಮನೆ ಒಂದೇ ಬಿಲ್ಡಿಂಗಲ್ಲೇ ಇರೋದು. ಸೊ ಅವನೇನಾರು ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಬರ್ತಿರ್ತಾನೆ, ಅದೇ ಫುಟೇಜ್ ನೋಡ್ತಿರ್ತಾನೆ. ಸೊ ಆ ಥರದ್ದು ಇದ್ದೇ ಇರುತ್ತೆ. ಡಿಸ್ಕಷನ್ ನಡೆದೇ ನಡೆಯುತ್ತೆ. ಹಾಂ ಸರ್, ಒಂಥರ ಅದನ್ನು ಹೇಳೋಕ್ಕಾಗಲ್ಲ, ಮೇ ಬಿ ಇಬ್ಬರು ನಟರಾಗೆ ಎಂಟ್ರಿ ಕೊಟ್ಟರ, ಇಬ್ರು ಈಗ ಇಬ್ರು ಸಕ್ಸಸ್ಫುಲ್ ಡೈರೆಕ್ಟರ್ ಆಗಿ ನಿಂತಿದ್ದೀರಾ ಇಂಡಸ್ಟ್ರಿಯಲ್ಲಿ, ಎಷ್ಟು ಹೆಮ್ಮೆ ಇದೆ ಸರ್ ಇವತ್ತು ಆ್ಯಕ್ಚುಲಿ ಅಮ್ಮಗೆ ಎಷ್ಟು ಹೆಮ್ಮೆ ಇದೆ ಸರ್? ಭಾಳ ಖುಷಿ ಇದೆ. ಅವರು ನಮ್ಮ ಸ್ಟ್ರಗ್ಲಿಂಗ್ ಡೇಸ್ನ ನೋಡಿದ್ದಾರೆ, ನಂದ ಆ್ಯಕ್ಟರ್ ಆಗಿದ್ದಾಗಲೂ ಅವ್ರು ಸ್ಟ್ರಗಲ್ ಮಾಡಿದ್ದ ನೋಡಿದ್ದಾರೆ, ನಾನು ಆ್ಯಕ್ಟರ್ ಆಗಿದ್ದಾಗ ಸ್ಟ್ರಗಲ್ ಮಾಡಿದ್ದ ನೋಡಿದ್ದಾರೆ. ಸೊ ದೇವ್ರು ಎಲ್ಲೋ ನಮ್ಮ ಅನ್ನದ ಋಣ ಆ್ಯಕ್ಟಿಂಗಲ್ಲಿ ಇಲ್ಲಪ್ಪ, ನೀವು ಇಲ್ಲೆಲ್ಲೋ ಬರಬೇಕು ಅಂತ ಇಟ್ಟಿತ್ತು. ಸೊ ಇಲ್ಲಿ ಬಂದ್ವಿ. ಬಹುಶಃ ಒಂದೇ ಮನೆಯಿಂದ ಇಬ್ಬಿಬ್ರು ಡೈರೆಕ್ಟರ್ಸು ತುಂಬ ಕಮ್ಮಿ, ಏನೋ ತುಂಬ ವಿರಳ.
ಅದು ನಮ್ಮ ಮನೆ ಆ ಭಾಗ್ಯ ಸಿಕ್ಕಿದೆ. ಆ್ಯಂಡ್ ಇಬ್ಬರು ಚೆನ್ನಾಗಿ ನಡೀತಾ ಇದೆ. ಸೊ ಎಲ್ಲೋ ನಮ್ಮ ತಂದೆ ತಾಯಿ ಮಾಡಿದಂಥ ಒಂದು ಒಳ್ಳೆ ಕೆಲಸಗಳು, ಅವರು ನಮ್ಮ ಆಶೀರ್ವಾದ, ಸೊ ಅದೆಲ್ಲ ಸೇರಿಂಗ್ ಆಗಿರುತ್ತೆ ಸರ್. ಸರ್, ಈ ಕಾಟೇರ ಈ ಕಂಟೆಂಟ್ ವೈಸಲ್ಲಿ ಈಗ ನಮ್ಮ ಎಲ್ಲರೂ ಈಗ ಎಷ್ಟು ಬುದ್ಧಿವಂತರಾಗ್ಬಿಟ್ಟಿದ್ದಾರೆ ಅಂದರೆ, ಮೇ ಬಿ ಓ ಟಿ ಟಿ ಇರ್ಬೋದು, ಸಿನಿಮಾಗಳಿರ್ಬೋದು, ಆಡಿಯನ್ಸು ಎಲ್ಲ ಥರನೂ ನೋಡೋಕೆ ಶುರು ಮಾಡಿಬಿಟ್ಟಿದ್ರೆ, ಮೇ ಬಿ ವೆಬ್ ಸೀರೀಸ್ ಅವಳಿಗಳಿರ್ಬೋದು, ಈ ಕಂಟೆಂಟ್ ವೈಸಲ್ಲಿ ಯೋಚನೆ ಮಾಡೋದಾದರೆ ಇವತ್ತಿನ ಕಾಲಘಟ್ಟಕ್ಕೆ ಈ ಕಂಟೆಂಟ್ ಎಷ್ಟು ಇಷ್ಟ ಆಗ್ಬೋದು ನಿಮ್ಮ ಪ್ರಕಾರ? ಸರ್, ಇದು ತುಂಬ ಕನೆಕ್ಟ್ ಆಗುತ್ತೆ ಸರ್. ನೀವು ಒಳಗಡೆ ಬಂದರೆ ಈ ಎಕ್ಸ್ಪೀರಿಯನ್ಸೇ ತುಂಬ ಹೊಸದು ಅನಿಸುತ್ತೆ ನಿಮಗೆ. ಸಡನ್ನಾಗಿ ನೀವೇನೊಂದು ಒಂದು ಪ್ರಪಂಚಕ್ಕೆ ಬರ್ತಾ ಇದ್ದೀವಿ, ಒಂದು ಕಾಟೇರನ್ ಪ್ರಪಂಚದ ಒಳಗಡೆ ಬರ್ತಾ ಇದ್ದೀವಿ, ಅವ್ನ ಬದುಕು ನೋಡ್ತಾ ಇದ್ದೀವಿ, ಅವ್ನ ಬದುಕಲ್ಲಿ ನಡೆದಂಥ ಘಟನೆಗಳು ನೋಡ್ತಾ ಇದ್ದೀವಿ, ಓ ಹಿಂಗಾಗಿದೆ, ಇದೆಲ್ಲ ಹಿಂಗಾಗಿದೆ, ಓ ಮುಗೀತು ಆಚೆ ಬರ್ತಾ ಇದ್ದೀವಿ ಇವಾಗ ಅನ್ನೋ ಫೀಲಿಂಗ್ ಕೊಡೋವಂಥ ಒಂದು ಸಿನಿಮಾ. ಸೊ ಕತೆಯಾಗಿನೋ ಇನ್ನೊಂದಾಗಿ ಹೊಸ್ತಾಗಲ್ಲ ಸರ್, ಆ ಎಕ್ಸ್ಪೀರಿಯನ್ಸ್ ಹೊಸ್ತಾಗಿರತ್ತೆ, ನೀವು ಪಾತ್ರವರ್ಗ ಹೊಸ್ತಾಗಿರತ್ತೆ, ದರ್ಶನ್ ಸರ್ನ ತುಂಬ ಅವ್ರನ್ನ ಇದನ್ನ ನೋಡೋದ್ರಲ್ಲಿ ಒಂದು ಹೊಸ್ದಾಗಿ ಕಾಣಿಸ್ತಾ ಇರತ್ತೆ. ಸೊ ಇಟ್ ಇಸ್ ಅ ಮಿಕ್ಸ್ ಆಫ್ ಆಲ್ ದೋಸ್ ಥಿಂಗ್ಸ್. ಸರ್, ಈ ಕಾಟೇರ ಚಿತ್ರ ಬಂದಿದ್ದಿರ್ಬೋದು, ಈಗಿನ ಬರ್ತಾ ಇರೋ ಒಂದಷ್ಟು ಸಿನಿಮಾಗಳು ಇರ್ಬೋದು, ಒಂದೊಳ್ಳೆ ಮೆಸೇಜ್ ಕೊಡ್ತಾ ಇದೆ ಅಥವಾ ಸಮಾಜ ಏನೋ ಒಂದು ಏನೋ ಗ್ರಾಸ್ಟಿಕಲ್ ಚೇಂಜ್ ಆಗಿರ್ಬೋದು. ಯಾಕಂದರೆ ದರ್ಶನ್ ಸರ್ ತೊಗೊಂಬಂದಿರೋ ರೀತಿ ಇರ್ಬೋದು, ಅಂಬರೀಷ ಇರ್ಬೋದು, ಈಗ ಕ್ರಾಂತಿ ಇರ್ಬೋದು, ಯಾಕಂದರೆ ಒಂದು ಸಮಸ್ಯೆಗಳು ಇದ್ದಾಗ ಒಂದಷ್ಟು ಚೇಂಜಸ್ ಆಗಿದೆ. ಈ ಸಿನಿಮಾದ ಏನು ಚೇಂಜಸ್ ಆಗ್ಬೋದು ರೈತರ ಬಾಳಲ್ಲಿ ಅಥವಾ ಬೇರೆ ಏನಾದರೂ? ಅವ್ರು ಅವ್ರ ಮೇಲಿರೋ ರೆಸ್ಪೆಕ್ಟ್ ಜಾಸ್ತಿ ಆದರೆ ಸಾಕು ಸರ್ ನಮಗೆ, ಇನ್ನೇನೋ ಚೇಂಜ್ ಆಗಬೇಕು ಅಂತಿಲ್ಲ. ನಾವು ಅವ್ರಿಗೆ ಕೊಡಬೇಕಾಗಿರೋಂಥ ಒಂದು ರೆಸ್ಪೆಕ್ಟ್ನ ಕರೆಕ್ಟಾಗಿ ಕೊಟ್ಟರೆ ಅಷ್ಟು ಸಾಕು ಅಂತ ಹೇಳ್ತೀನಿ ನಾನು. ಅದು ಬಿಟ್ಟು ಇನ್ನೇನು ಡ್ರಾಸ್ಟಿಕ್ ಚೇಂಜಸ್ ಆಮೇಲೆ ನೋಡೋಣ, ಬಟ್ ಅವ್ರಿಗೇನು ಸಿಗಬೇಕಾಗಿರೋ ಒಂದು ಗೌರವ ಇದೆ ಅಷ್ಟು ಸಿಕ್ಕರೆ ಸರ್. ಓಕೆ, ನಿಮ್ಮ ಪ್ರಕಾರ ದರ್ಶನ್ ಸರ್ ಅಂದ್ರೆ ಏನು ಸರ್? ಸರ್, ನಾವು ಹೇಳ್ತೀವಲ್ಲ ಈ ಗಜ ಅಂತಂದ್ಬಿಟ್ಟಂತ ಒಂದು ಎಲಿಫೆಂಟ್ ಸ್ಟೇಚರ್ ಸರ್, ಅದು ಅದನ್ನು ನೀವು ಭಯ ಪಟ್ಕೊಂಡು ನೋಡಿದ್ರೆ ಅದು ನಿಮಗೆ ಭಯಂಕರವಾಗಿ ಕಾಣಿಸುತ್ತೆ, ಅದು ಪ್ರೀತಿಯಿಂದ ನೋಡಿದ್ರೆ ನಿಮಗೆ ಅದೊಂದು ಒಂದು ಮಗು ಥರ ಕಾಣಿಸುತ್ತೆ ನಿಮಗೆ. ಸೊ ನಿಮ್ಮ ಪರ್ಸ್ಪೆಕ್ಟಿವ್ ಹೆಂಗೆಯೋ ಅವ್ರು ಹಂಗೆ ಕಾಣಿಸ್ತಾ ಹೋಗ್ತಾರೆ. ಸೊ ಆ ಥರದ ಒಂದು ಸ್ಟೇಟಸ್ ವೆರಿ ಸ್ಟ್ರಾಂಗ್ ಒಂದು ಅಪೀಲ್. ಇವಾಗ ನೀವು ಒಂದು ಕಡೆ ಎಲ್ಲೋ ಒಂದು ಕಡೆ ನಾನೇ ಬರುತ್ತೆ ಅಂದರೆ ನೀವು ಅದ್ರದ್ದು ಫೀಲೇ ಬೇರೆ ನಿಮಗೆ ಅಲ್ವಾ, ನಿಮಗೆ ಅದ್ರ ಟೋಟಲ್ ಫೀಲೇ ಬೇರೆ ನಿಮಗೆ. ಆ ಥರ ಆ ವ್ಯಕ್ತಿಗೆ ಒಂದು ಚರಿಷ್ಮ, ಒಂದು ಅವರ ಒಂದು ಅವರ ಅದು. ಸೊ ಆ ಥರದ ಒಂದು ಕ್ಯಾರೆಕ್ಟರೈಸೇಷನ್. ಸರ್, ಈಗ ಕಾಟೇರ ರಿಲೀಸ್ಗೆ ಒಂದಷ್ಟು ಸಿನಿಮಾಗಳು ಜೊತೆಗೆ ಬರ್ತಾ ಇದೆ, ನೀವು ಆ ಸಿನಿಮಾಗಳ ಬಗ್ಗೆ ಏನು ಹೇಳ್ಬೋದು? ಸರ್, ಎಲ್ಲ ಸಿನಿಮಾಗಳು ಅವ್ರವ್ರಿಗೆ ಅದು ಪ್ರೀತಿಯುತವಾದ ಸಿನಿಮಾನೇ. ಸೊ ನಮಗೆ ನನ್ನ ಕನ್ನಡ ಸಿನಿಮಾ ನನ್ನ ಸಿನಿಮಾ ಅದ್ರ ಮೇಲೆ ವಿಶೇಷವಾದ ಪ್ರೀತಿ ಇರುತ್ತೆ. ಹಲವಾರು ಸತಿ ಒಂದೇ ದಿನ ಎರಡೆರಡು ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾ ರಿಲೀಸಾಗಿ ಹಿಟ್ ಆಗಿರೋ ಸಿನಿಮಾಗಳು ಇದೆ. ಸೊ ನನಗೆ ಎಲ್ಲ ಸಿನಿಮಾಗಳು ಒಳ್ಳೇದಾಗಲಿ ಅಂತ ಬಯಸ್ತೀನಿ ನಾನು. ಯಾವುದು ಅದೇ ನನಗೆ ಯಾರ್ಯಾರಿಗೂ ತೊಂದರೆ ಕೊಡಲ್ಲ ಸರ್. ಸೊ ಎಲ್ಲ ಸಿನಿಮಾನು ಚೆನ್ನಾಗಾಗಲಿ, ಕನ್ನಡ ಸಿನಿಮಾ ಕನ್ನಡದು ಅಂತಂದಾಗ ನಮಗೊಂದು ವಿಶೇಷವಾದ ಪ್ರೀತಿ ಇರುತ್ತೆ ಅಲ್ವಾ. ನೀವು ಹೆಂಗೋ ನೀವು ಹೊರಗಡೆ ಅವ್ರಿಗೆ ಯಾರಿಗೆ ಏನೇ ಅಂತಂದ್ರು ಅವ್ರು ಗೌರವಿಸೋಣ, ಬಟ್ ನಮ್ಮದು ಅಂದಾಗ ಒಂದು ಪ್ರೀತಿ ಜಾಸ್ತಿ ಇರುತ್ತೆ. ಬಟ್ ಅವ್ರಿಗೇನು ತೊಂದರೆ ಆಗಬೇಕು, ಅವ್ರಿಗೆ ಕೆಟ್ಟದಾಗಬೇಕು ಅಂತ ನಾನು ಯಾವತ್ತೂ ಬಯಸಲ್ಲ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ಇದ್ರ ಜೊತೆ ನಮ್ಮ ಕಾಟೇರ ಜೊತೆಗೆ ಕನ್ನಡ ಸಿನಿಮಾನು ಯಾವ್ದು ರಿಲೀಸ್ ಆಗ್ತಿದ್ರೆ ಅದು ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ ನಾನು. ಸೊ ಓವರ್ಆಲ್ ಇಟ್ ಇಸ್ ಅ ಗ್ರೋತ್ ಫಾರ್ ದಿ ಇಂಡಸ್ಟ್ರಿ. ಸೊ ಆ ಪರ್ಸ್ಪೆಕ್ಟಿವ್ನಲ್ಲಿ ಲೆಟ್ ಎವ್ರಿ ಒನ್ ಹ್ಯಾವ್ ಅ ವೆರಿ ಗುಡ್ ಇಯರ್. ಆಸ್ ಎ ಡೈರೆಕ್ಟರ್ ಆಗಿ ರಾಬರ್ಟ್ ಇರ್ಬೋದು, ಚೌಕಾ ಇರ್ಬೋದು, ಕಾಟೇರ ಏನು ಡಿಫ್ರೆನ್ಸ್ನ ಕಂಡುಹಿಡಿದುಕೊಂಡ್ರ ಅಥವಾ ನೀವು ಏನು ಇಂಪ್ರೂವೈಸೇಷನ್ ಆದ್ರ ಅಥವಾ ಟೆಕ್ನಿಕಲ್ ಇರ್ಬೋದು ಆಸ್ ಎ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಸಮಥಿಂಗ್ ಏನಾದರೂ ಒಂದು ಬೇರೆ ಇನ್ನೂ ಹೊಸ ಆ್ಯಂಗಲ್ ಕಂಡುಹಿಡ್ಕೊಂಡಿದ್ದು ಏನು ಕಂಡುಹಿಡ್ಕೊಂಡ್ರ ನೀವು ಇಲ್ಲಿ ಹೋಗ್ತಾ ಹೋಗ್ತಾ ಒಂದು ಎಕ್ಸ್ಪೀರಿಯನ್ಸು, ಜನಕ್ಕೆ ಏನು ಇಷ್ಟ ಆಗ್ತಿದೆ ಅನ್ನೋದ್ರ ಏನು ಇಷ್ಟ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಅರಿವು. ಸೊ ಅದನ್ನು ಒಂಚೂರು ಕಲಿಯೋ ಪ್ರೋಸೆಸ್ ನಡೀತಾ ಇದೆ. ಆ್ಯಂಡ್ ಸಿನಿಮಾ ಇಸ್ ಆಲ್ ಅಬೌಟ್ ಎಕ್ಸ್ಪೆರಿಮೆಂಟ್ ಸರ್. ಸೊ ಏನೋ ಒಂದು ಸತಿ ಟ್ರೈ ಮಾಡಬೇಕು, ಇದೇನೋ ಮಿಸ್ ಆಗುತ್ತೆ, ಇದು ಓಕೆ ಇದು ವರ್ಕ್ ಆಗಿದೆ, ಈ ಫಾರ್ಮುಲಾ ವರ್ಕ್ ಆಗಿದೆಯಾ, ಇದನ್ನ ಇಟ್ಕೊಂಡು ಬೇರೆ ಮತ್ತೇನೋ ಟ್ರೈ ಮಾಡು, ಓಕೆ ಇದು ವರ್ಕ್ ಆಗ್ತಿದೆ ಕಾಂಬಿನೇಷನ್ ವರ್ಕ್ ಆಗ್ತಿದೆ. ಸೊ ಇದ್ರ ಮೇಲೆ ಒಂದು ಕಲಿಕೆ. ಸೊ ಆ ಲರ್ನಿಂಗ್ ಪ್ರೋಸೆಸ್ಸಲ್ಲೇ ನಾನು ಹಿಡ್ದೀನಿ. ಸೊ ಎವ್ರಿ ಟೈಮ್ ಆಲ್ ಐಮ್ ಟ್ರೈ ಟು ಡೂ ಇಸ್ ಡೂ ಅ ಗುಡ್ ಸಿನಿಮಾ ದಟ್ ವಿಲ್ ಎಂಟರ್ಟೈನ್ ಯು. ನಿಮಗೊಂದು ಚೆನ್ನಾಗಿ ಎಂಟರ್ಟೈನ್ ಮಾಡಬೇಕು, ನಾನೇನೋ ಬೋಧನೆ ಮಾಡಬೇಕು, ನಾನೇನೋ ಇನ್ನೂ ಮಾಡಬೇಕು ಅದೇನಿಲ್ಲ. ನಿಮಗೆ ಎಂಟರ್ಟೈನ್ ಮಾಡಬೇಕು, ಅದ್ರ ಅಂಡರ್ ಕರೆಂಟ್ ಚಿಕ್ಕ ಮೆಸೇಜ್ ಇದ್ರೆ ಅದ್ರ ಜೊತೆ ಟ್ರಾವೆಲ್ ಆಗುತ್ತೆ. ಅದೇ ನಾನು ಫಸ್ಟ್ ಪಿಕ್ಚರ್ನೇ ಮಾಡ್ಕೊಂಬಂದಿರೋದು, ನನ್ನ ಇಂಟೆನ್ಷನ್ ಅಷ್ಟೇ. ಸರ್, ಈ ಥರ ಒಂದು ಪೀರಿಯಾಡಿಕ್ ಸಿನಿಮಾ ಅಥವಾ ರೆಟ್ರೋ ಸಿನಿಮಾಗಳು ಮಾಡೋದು ಅಂದರೆ ಪ್ರೀಕ್ವೆಲ್ ಸಿನಿಮಾಗಳು ಮಾಡೋದು, ಪ್ರೀಕ್ವೆಲ್ ಇಯರ್ ಸಿನಿಮಾ ಮಾಡೋದು ತುಂಬ ಚಾಲೆಂಜಿಂಗು. ಆ್ಯಂಡ್ ಪ್ರೊಡಕ್ಷನ್ ವೈಸು, ಕಾಸ್ಟ್ ವೈಸು, ಎವ್ರಿಥಿಂಗ್ ಹೆಂಗೆ ಇದ್ರೆ ಅದು ತುಂಬಾ ಹ್ಯೂಜ್ ಆಗುತ್ತೆ. ಸೊ ನಿಮಗೆ ಇದು ಹೇಗೆ ತುಂಬ ಕ್ರಿಯೇಟಿವ್ ಆಗಿ ಮಾಡೋಕ್ಕೆ ಎಷ್ಟು ಹೆಲ್ಪ್ಫುಲ್ ಆಯಿತು ರಾಕ್ಲೈನ್ ಪ್ರೊಡಕ್ಷನ್ಸ್? ಅಂದರೆ ಇದು ಯು ಕೆ ನಾಟ್ ರೆಗ್ಯುಲರ್ ಫಿಲಮ್ ಶೂಟಿಂಗ್ ಥರ ಮಾಡೋಕ್ಕಲ್ಲ. ಬೇಸಿಕಲಿ ಸೆಟ್ಸು ಲೊಕೇಶನ್ಸಿಂದ ನಮಗೆ ಟಫ್ನೆಸ್ ಅಂತ ಅನ್ಸುತ್ತೆ. ಎಲ್ಲ ಪ್ರತಿಯೊಂದು ಒಂದು ಸೆಟ್ ಪ್ರಾಪರ್ಟಿ ಇರ್ಬೋದು, ಒಂದು ಯಾವುದೋ ಒಂದು
ಕಾಸ್ಟ್ಯೂಮ್ ಇರ್ಬೋದು, ಒಂದು ಇಯರಿಂಗ್ ಇರ್ಬೋದು, ಎಲ್ಲಾನು ಅವತ್ತಿಂದ ಟೈಮ್ದೇ ಬೇಕಾಗುತ್ತೆ ಗೊತ್ತಾ. ಸೊ ಆ ರಿಸೋರ್ಸ್ ಮಾಡೋದು, ಅದನ್ನು ಪರ್ಚೇಸ್ ಮಾಡೋದು ಅಥವಾ ಅದನ್ನು ಕ್ರಿಯೇಟ್ ಮಾಡೋದು, ಅದು ಸ್ವಲ್ಪ ಚಾಲೆಂಜಿಂಗ್. ಅಗೇನ್ ರಾಕ್ಲೈನ್ ಸರ್ ಎಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ಅವ್ರು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿ ಇವೆಲ್ಲ ಗೊತ್ತಿರೋದ್ರಿಂದ ಇನ್ನೊಂದು ಸ್ವಲ್ಪ ಈಸಿ ಆಯ್ತಾ ಪ್ರೊಡಕ್ಷನ್ ಹೌಸ್ಗೆ, ಇದನ್ನು ಮಾಡಿ ಕ್ಲೀನಾಗಿ ನೀವು ಈ ಥರ ಈ ಥರ ಮಾಡಿ, ಹಿಂಗೆ ಆಗ್ತಿಲ್ಲ ಅಂದ್ರೆ ಹಿಂಗೆ ವರ್ಕ್ ಮಾಡಿ, ಈ ಸೆಟ್ಸ್ ಎಲ್ಲ ಹಿಂಗೆ ಮಾಡ್ಕೊಳೋಣ ಅನ್ನೋದಕ್ಕೆ ಅವ್ರಿಗಿದ್ದಂಥ ಒಂದು ಎಕ್ಸ್ಪೀರಿಯನ್ಸು ಅದಕ್ಕೆ ಆ್ಯಡ್ ಆನ್ ಆಯಿತು. ಸೊ ಆ ನಿಟ್ಟಿನಲ್ಲಿ ನನ್ನ ಕೆಲಸನ ಸ್ವಲ್ಪ ಈಸಿ ಮಾಡಿಕೊಟ್ರು ಪ್ರೊಡಕ್ಷನ್ ಸೈಡ್ ಅವರು. ನಮ್ಮ ಮ್ಯಾನೇಜರ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಟೀಮ್ ಇದೆ ಅಲ್ಲಿ. ಸೊ ಅವರೆಲ್ಲ ಸೇರಿಕೊಂಡು ತುಂಬ ಅದ್ಭುತವಾಗಿ ಅದನ್ನು ಎಕ್ಸಿಕ್ಯೂಟ್ ಮಾಡಿಕೊಟ್ಟಿದ್ದಾರೆ ನಮಗೆ. ಅದ್ರ ರಿಸಲ್ಟೇ ನಮ್ಮ ಕಾಟ. ಸೂಪರ್ ಸರ್. ಸರ್, ಕಾಟೇರ ಅದ್ಭುತವಾಗಿ ಪ್ರದರ್ಶನ ಕಾಣಲಿ. ಯಾಕಂದರೆ ಆಲ್ರೆಡಿ ಟ್ರೈಲರ್ಗಳು ಇರ್ಬೋದು, ಟೀಸರ್ ಇರ್ಬೋದು, ಸಾಂಗ್ಸ್ಗಳಿರ್ಬೋದು, ಒಳ್ಳೆ ರೆಸ್ಪಾನ್ಸ್ ಪಡ್ಕೊತ ಇದೆ. ಆ್ಯಂಡ್ ನಿಮಗೂ ಕೂಡ ಆಲ್ ದ ಬೆಸ್ಟ್. ಥ್ಯಾಂಕ್ ಯು. ಫ್ಯೂಚರ್ ಸಿನಿಮಾಗಳು ಇದೇ ರೀತಿಯಾದ ಸಕ್ಸಸ್ಫುಲ್ ಕಾಣಲಿ ಅಂತ ಹೇಳ್ತಾ ಸೊ ಈ ಕಾಟೇರ ಇಂಟರ್ವ್ಯೂನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೋ ಮಚ್.